ನೋಡಿ ಸರ್, ಇದು 25 ಅಡಿ ಕಾವೇರಿ ವಾಟರ್ ಕ್ಯಾನಲ್ ರಸ್ತೆ, ಪ್ಲಸ್ ಮುಂದಕ್ಕೆ ವಿಲೇಜ್ ಇದೆ. ಈ ಕಾವೇರಿ ವಾಟರ್ ಕ್ಯಾನಲ್ ರಸ್ತೆಗೆ ಅಟ್ಯಾಚ್ ಇರುವಂಥ ಲ್ಯಾಂಡ್ ನೋಡಿ, ಈ ತೆಂಗು ಕಾಣಿಸ್ತಾ ಇರುವಂಥದ್ದು 5.5 ಎಕರೆ ಡೆವಲಪ್ ಇರುವಂಥ ಜಾಗ ಇದು. ಫುಲ್ ಎಂಟರ್ ಬೌಂಡ್ರಿಗೆ ಟೊಮೊಟೊ ಹಾಕೋರೆ ಎಲ್ಲ ಕಟಾವಾಗಿದೆ. ಇದು ನೀರಾವರಿ ಏರಿಯಾ, ಇದು ಒಂದು 3 ರನ್ನಿಂಗ್ ಬೋರ್ವೆಲ್ ಇವೆ ಈ ಲ್ಯಾಂಡಲ್ಲಿ. ಇದೊಂದು ಜನರಲ್ ಕ್ಯಾಟಗರಿ ಇರತಕ್ಕಂಥ ಲ್ಯಾಂಡು ನೋಡಿ. ಎಲ್ಲ ತೆವರಿ ಮೇಲೆ ತೆಂಗು, ಸಪೋಟ, ಅಡಿಕೆ ಎಲ್ಲ ಹಾಕೋರೆ ನೋಡಿ. ಒಳ್ಳೆ ಫಸಲಿದೆ, ಎಲ್ಲ 4 ವರ್ಷದ ತೆಂಗು ಮರ. ಒಂದು 2 ಅಡಿಲಿ ನೋಡಿ, ನೆಲದಿಂದ 2 ಅಡಿಲೇ ಫಸಲಿರುವಂಥದ್ದು. ಒಳ್ಳೆ ಕೈಗೆ ಎಟಕಿಸುವಂಥ ಫಸಲು, ಒಳ್ಳೆ ಫಸಲು. ಸಪೋಟ ಎಲ್ಲ ಒಂದು 3 ವರ್ಷದ ಸಪೋಟ ಇದು. ಎಂಟೇರ್ ಬೌಂಡ್ರಿಗೆ ಡ್ರಿಪ್ ಆಗಿದೆ, ಪೈಪ್ ಲೈನು, ಡ್ರಿಪ್ಪು ಎಲ್ಲ ಆಗಿರುವಂಥ ರೆಡ್ ಸಾಯಿಲ್ ಇದೆ ಜಾಗ. ಟೋಟಲ್ ಎಂಟರ್ ಬೌಂಡ್ರಲ್ಲಿ ಒಂದು 150 ತೆಂಗು ಬರುತ್ತೆ. ಇದು ಅಡಿಕೆ, ಒಂದು 100 ಅಡಿಕೆ ಮರ ಬರುತ್ತೆ. ಬರೀ ತೇವರಿ ಮಾಲ್ ಮಾತ್ರ ಹಾಕೊಂಡಿದ್ದಾರೆ, ಇನ್ನು ಮಧ್ಯದಲ್ಲೆಲ್ಲ ವ್ಯವಸಾಯ ಮಾಡೋಕ್ಕೆ ಖಾಲಿ ಇದೆ. ನೋಡಿ, ಎಂಟರ್ ಬೌಂಡ್ರಲ್ಲಿ 3 ರನ್ನಿಂಗ್ ಬರುವಲ್ಲಿವೆ. ಒಂದು ಓನಾಗಿ TC ಇಟ್ಕೊಂಡವ್ರೆ. ಹಲಸು, ಸಪೋಟ, ತೆಂಗು, ಪ್ರಾಪರ್ಟಿ ಲಿಟಿಕೇಶನ್ನು ತಂಟೆ ತಗರಾರು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಡೈರೆಕ್ಟಾಗಿ ರಿಜಿಸ್ಟರ್ ಆಗುವಂಥ ಜಾಗ ಇದು. ಲೀಗಲ್ ಆಗಿರ್ತಕ್ಕಂಥ ಪ್ರಾಪರ್ಟಿ, 5.5 ಎಕರೆ. ಆಸಕ್ತಿ ಇದ್ದವ್ರು ಸಂಪರ್ಕಿಸ್ಬೋದು. ಇನ್ನು ಲ್ಯಾಂಡ್ ಡಿಸ್ಟೆನ್ಸ್ ನೋಡೋದಾದರೆ ಬೆಂಗಳೂರಿಂದ 114 ಕಿಲೋಮೀಟ್ರ್ ಆಗುತ್ತೆ. ಇದು ಮೈಸೂರಿಗೆ ಹತ್ತಿರ ಆಗುತ್ತೆ, ಮೈಸೂರಿಂದ 48 ಕಿಲೋಮೀಟ್ರು. ಮಳವಳ್ಳಿಯಿಂದ ಆದರೆ 9 ಕಿಲೋಮೀಟ್ರ್ ಆಗುತ್ತೆ. ಅಡಿಕೆ ಕೂಡ ಫಸಲು ಬರ್ತಾ ಇದೆ, ಎಲ್ಲ ಅಡಿಕೆ ಇದೇ ರೀತಿ ಫಸಲು ಸ್ಟಾರ್ಟ್ ಆಗ್ಬಿಟ್ಟಿದೆ. ತೆಂಗು, ಅಡಿಕೆ, ಮಾವು